press the bell icon on the YouTube app and never miss another update. Hello students, let's continue our discussion in the lesson perimeter and area. In previous class, we discussed up to exercise 9.1 of third question. Let's take fourth question now. An auditorium measures 80 meter in length and 30 meter in breadth. If the walls of the auditorium have to be decorated with a colored buntings 4 times, find the length of buntings required. If the cost of 1 meter buntings is 15 rupees, what is the total cost of buntings used to decorate the auditorium? An auditorium is 80 meter in length and 30 meter in breadth. And length of auditorium and breadth of auditorium. If the walls of the auditorium have to be decorated, and the walls of the auditorium na decorate maadidre with the colored buntings in the decorate maadidre 4 times one sali allow helthirudu 4 times decorate maadbeku andre 1 2 3 4 times decorate maadbeku. Find the length of buntings required. So 4 times hakbeku andre eshtu length of buntings beku anta kelthidare. And if the cost of 1 meter of bunting is 15 rupees, 1 meter in cost 15 rupees adre, what is the total cost of bunting anta kelthidare. So first length and breadth kottidare, adrinda navu perimeter find out maartivi. Perimeter find out madodrinda yen sigutte andre length of wire required for one time buntings na katbeku andre eshtu wire bekagutte anta gottagutte. That is nothing but a perimeter. So perimeter find out maadthiri, perimeter find out maadi adike into 4 maadidre navu yen find out maadabodu, length of buntings required for 4 times sigutte. So 4 times ge eshtu length beku anta gottagutte. Aamele 1 meter ge 15 rupees anta kottidare, total length of wire gottagutala, so into 15 maadidre namage amount eshtu beku, cost of bunting eshtu anta gottagutte. So let us solve step by step. Fourth one, length is equals to 80 meter. Length is equals to 80 meter, or you can write it as length of auditorium. Length of auditorium is equals to 80 meter. Next, breadth of auditorium. Breadth of auditorium is equals to 30 meter. What we have to find? Perimeter, that is equals to length of wire required for one time. You already learned the formula of perimeter. So perimeter illi rectangle shape alli ide alva auditorium, so we will use the rectangle perimeter of rectangle formula, that is equals to 2l plus 2b. 2 into length is equals to 80 plus breadth is equals to 2 into 30. Next, 2 into 80 will become 2 zeros are 0, 2 8s are 16, 160 meter, plus 2 zeros are 0, 2 3s are 6. 160 plus 60 will become 220 meters. Now what we have to find? Length of wire required for 4 times, 220 into 4, so it will become 880 meter. So length of wire required is 880 meter.
Next, what we have to find? We have to find total cost of bunting. So total cost of bunting is equals to is equals to 880 into 4 into 4 madre well 4 zeros are 0 4 8s are 32 4 8s are 32 plus 3 35 3520 rupees see idu rupees alli ide yake sorry 880 meters alli na so what is the given data ಗಿವನ್ ಡಾಟಾದಲ್ಲಿ ಏನಿದೆ ಅಂದರೆ 1 meter 15 rupees ಅಂತ ಹೇಳಿದ್ದಾರೆ ಸೊ ಆ ಥರ ಎಷ್ಟು ಮೀಟರ್ಸ್ ಇದೆ 880 meters ಇದೆ 1 meter 15 rupees ಆದರೆ 880 meters ಯು ಹ್ಯಾವ್ ಟು ಮಲ್ಟಿಪ್ಲೈ ಇಟ್ ಬೈ 15 ಸೊ ಯಾವುದರಿಂದ ಮಲ್ಟಿಪ್ಲೈ ಮಾಡ್ತೀರಾ 15 ಮಲ್ಟಿಪ್ಲೈ ಮಾಡ್ತೀರಾ ಯಾಕೆ ಅಂದರೆ 1 meter 15 rupees ಅದಕ್ಕೋಸ್ಕರ ನೆಕ್ಸ್ಟ್ 15 zeros 0 15 8s 120 ಹೌದಲ್ವಾ 15 8s 120 ಸೊ ಝೀರೋ ಹಿಯರ್ 12 ಕ್ಯಾರಿ ನೆಕ್ಸ್ಟ್ 15 8s 120 120 ಪ್ಲಸ್ 12 ಅಂದರೆ ಏನಾಗುತ್ತೆ 132 ಸೊ ಇಟ್ ವಿಲ್ ಬಿಕಮ್ 13,200 rupees ವಾಟ್ ಈಸ್ 13,200 ದಟ್ ಇಸ್ ದ ಟೋಟಲ್ ಕಾಸ್ಟ್ ರಿಕ್ವೈರ್ಡ್ ಟು ಬೈ ಆರ್ ಬಂಟಿಂಗ್ಸ್ನ ತಗೊಳ್ಳೋದಕ್ಕೆ ಅವರಿಗೆ 13,200 rupees ಬೇಕಾಗುತ್ತೆ ಸೊ ಲೆಟ್ಸ್ ಟೇಕ್ ಫಿಫ್ತ್ ಕ್ವೆಶನ್ ಶ್ರೀಲತಾ ಡ್ಯೂರಿಂಗ್ ಹರ್ ಮಾರ್ನಿಂಗ್ ವಾಕ್ ಗೋಸ್ ರೌಂಡ್ ಎ ರೆಕ್ಟ್ಯಾಂಗ್ಯುಲರ್ ಪಾರ್ಕ್ 3 times ಇಫ್ ದ ಲೆಂತ್ ಆ್ಯಂಡ್ ಬ್ರೆತ್ ಆಫ್ ದಟ್ ಪಾರ್ಕ್ ಆರ್ 320 meters ಆ್ಯಂಡ್ 210 meters ರೆಸ್ಪೆಕ್ಟಿವ್ಲಿ ಕ್ಯಾಲ್ಕುಲೇಟ್ ದ ಡಿಸ್ಟೆನ್ಸ್ ಶಿ ಹ್ಯಾಸ್ ಕವರ್ಡ್ ಅಂತ ಕೇಳ್ತಿದ್ದಾರೆ ಶ್ರೀಲತಾ ಅನ್ನೋಳು ಮಾರ್ನಿಂಗ್ ವಾಕಲ್ಲಿ ರೆಕ್ಟ್ಯಾಂಗ್ಯುಲರ್ ಪಾರ್ಕಲ್ಲಿ ವಾಕ್ ಮಾಡ್ತಾಳೆ ಎಷ್ಟು ಸಲ ವಾಕ್ ಮಾಡ್ತಾಳೆ ಅಂದ್ಕೊಟ್ಟಿದ್ರೆ 3 times ವಾಕ್ ಮಾಡಿದ್ರೆ ಲೆಂತ್ ಆ್ಯಂಡ್ ಬ್ರೆತ್ ಆಫ್ ದ ಪಾರ್ಕ್ ಕೊಟ್ಟಿದ್ದಾರೆ ಸೊ ಲೆಂತ್ ಆ್ಯಂಡ್ ಬ್ರೆತ್ ಆಫ್ ದ ಪಾರ್ಕ್ ದಟ್ ಈಸ್ ಅ ಗಿವನ್ ಡಾಟಾ ವಾಟ್ ವಿ ಹ್ಯಾವ್ ಟು ಫೈಂಡ್ ಕ್ಯಾಲ್ಕುಲೇಟ್ ದ ಟೋಟಲ್ ಡಿಸ್ಟೆನ್ಸ್ ಕವರ್ಡ್ ಸೊ ಐ ಎಕ್ಸ್ಪ್ಲೇನ್ ನೌ ಸಿ ರೆಕ್ಟ್ಯಾಂಗ್ಯುಲರ್ ಪಾರ್ಕ್ ಇದೆ ಅಂದರೆ ಸೊ ಇದನ್ನ ವಾಕ್ ಮಾಡಿ ಲೆಂತ್ ಆ್ಯಂಡ್ ಬ್ರೆತ್ ಕೊಡ್ತಿದ್ದಾರೆ 1 round ವಾಕ್ ಮಾಡಿ ಮಾರ್ನಿಂಗ್ ವಾಕ್ ಎಷ್ಟು ಮಾಡಿದ್ರೆ 3 times ಅಂತ ಹೇಳಿದ್ದಾರೆ ಸೊ 1 time ವಾಕ್ ಮಾಡೋದು ಎಷ್ಟು ಅಂತ ಫೈಂಡ್ ಔಟ್ ಮಾಡಬೇಕು ಅಂದರೆ ದಟ್ ಈಸ್ 1 perimeter ಒಂದ್ಸಲಿ ಪೆರಿಮೀಟರ್ ಫೈಂಡ್ ಔಟ್ ಮಾಡಿದ್ರೆ ಒಂದು ರೌಂಡ್ ವಾಕಿಗೆ ಎಷ್ಟು ಡಿಸ್ಟೆನ್ಸ್ ಅಂತ ಗೊತ್ತಾಗುತ್ತೆ ಅವ್ರು ಹೇಳ್ತಿದ್ದಾರೆ ಅವ್ರು 3 times ವಾಕ್ ಮಾಡ್ತಾರೆ ಅಂತ ಸೊ ಪೆರಿಮೀಟರ್ ಫೈಂಡ್ ಔಟ್ ಮಾಡಿ ಅದಕ್ಕೆ ಮಲ್ಟಿಪ್ಲೈ ಬೈ 3 ಮಾಡಿದ್ರೆ ಗೊತ್ತಾಗುತ್ತೆ ಟೋಟಲ್ ಡಿಸ್ಟೆನ್ಸ್ ಎಷ್ಟು ಕವರ್ ಆಯಿತು ಅಂತ ಇಸ್ಂಟ್ ಇಟ್ ಸೊ ಲೆಟ್ಸ್ ಸಾಲ್ವ್ ದ ಪ್ರಾಬ್ಲಮ್ ಫಿಫ್ತ್ ಕ್ವೆಶನ್ ಸೊ ವಾಟ್ ಈಸ್ ದ ಗಿವನ್ ಡೇಟಾ ಲೆಂತ್ ಆಫ್ ದ ಪಾರ್ಕ್ ಇಸ್ ಈಕ್ವಲ್ಸ್ ಟು 320 meters ಬ್ರೆತ್ ಆಫ್ ದ ಪಾರ್ಕ್ ಇಸ್ ಈಕ್ವಲ್ಸ್ ಟು 210 meters ನೆಕ್ಸ್ಟ್ ವಾಟ್ ವಿ ಹ್ಯಾವ್ ಟು ಫೈಂಡ್ ಪೆರಿಮೀಟರ್ ಇಸ್ ಈಕ್ವಲ್ಸ್ ಟು ಡಿಸ್ಟೆನ್ಸ್ ಕವರ್ಡ್ ಫಾರ್ 1 time ಒನ್ ಟೈಮ್ಗೆ ಡಿಸ್ಟೆನ್ಸ್ ಕವರ್ ಮಾಡಿದಾಗ ಎಷ್ಟು ಆಗುತ್ತೆ ಸೊ ಇಟ್ ಈಸ್ ನಥಿಂಗ್ ಬಟ್ ಪೆರಿಮೀಟರ್ ಫಾರ್ಮುಲಾ 2L + 2B 2 × length ಹೌ ಮಚ್ 320 ಪ್ಲಸ್ 2 × breadth 210 ಸೊ ನೌ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ 2 0s 0 2 2s 4 2 3s 6 ಪ್ಲಸ್ 2 0s 0 2 1s 2 2 2s 4 640 ಪ್ಲಸ್ 420 0 + 0 = 4 + 2 = 6 6 + 4 = 10 ಸೊ ಇಟ್ ವಿಲ್ ಬಿಕಮ್ 1060
1060. This is a distance covered for one time. What we have to find? Distance covered in three times. Therefore, this is in meters, right? Because this data is in meters, so it is also in meter. Total distance covered for three times. Three times in the end mantra, 1060 into 3 in the multiply mantra. 1060 into 3. 3 zeros are 0, 3 6 are 18, 1 carry. 3 zeros are 0 plus 1, 3 ones are 3. So it will become 3180 meters. So 3180 is the total distance covered by her in her morning walk, isn't it? So this is about perimeter of rectangle. Let's take our next topic, that is perimeter of square. So square means all sides are equal in rectangle, opposite sides are equal, right? So square only all sides equal is length, all sides are equal. Perimeter is nothing but now outside distance covered anta helthivalva. So outside distance na illa calculate madre one illinda start madre. So perimeter is equals to length L plus L plus L plus L. So L plus L plus L plus L. Four times L is there. So perimeter will become is equals to 4L. In here both in our one, right? Perimeter of square. Perimeter of square is equals to 4 into length. Length andrunu ondhe, side andrunu ondhe. So, perimeter of square will become 4 into side. Now, perimeter of rectangle thavandha gena is namge 2L plus 2B anta heldidvi. Similarly, perimeter of square thavandha 4 into side anta heldidvi. This is the formula for square. So, please remember, based on this formula, you can solve many questions. So, let's take next exercise, that is exercise 9.2. Answer orally anta helidare. Oral ag answer andre just now oral ag answer madre aitu. Mention the two dimensions of a square. Dimensions 2 ಇದೆ ಅದರಲ್ಲಿ ಯಾವ್ದು ಯಾವುದು ಅಂತ ಕೇಳ್ತಾರೆ. ಸೊ ಸ್ಕ್ವೇರ್ ಅಲ್ಲಿ ಡೈಮೆನ್ಷನ್ ಇರೋದು ಲೆಂತ್ ಅಂಡ್ ಲೆಂತ್ ಅಥವಾ ಸೈಡ್ ಅಂಡ್ ಸೈಡ್ ಅಂತಾನೆ ಹೇಳ್ತೀವಿ. ಬಟ್ ರೆಕ್ಟಾಂಗಲ್ ಕೇಳಿದ್ರೆ ಲೆಂತ್ ಅಂಡ್ ಬ್ರೆತ್ ಅಂತ ಹೇಳ್ತೀವಿ. ಬಟ್ ಹಿಯರ್ ಸ್ಕ್ವೇರ್ ಯು ಕ್ಯಾನ್ ಸೇ ಲೆಂತ್ ಅಂಡ್ ಲೆಂತ್ ಆರ್ ಸೈಡ್ ಅಂಡ್ ಸೈಡ್. ಯಾಕಂದ್ರೆ ಆಲ್ ಸೈಡ್ಸ್ ಈಕ್ವಲ್ ಇರೋದ್ರಿಂದ ಎಲ್ಲ ಡೈಮೆನ್ಷನ್ ಸೇಮೇ ಇರುತ್ತೆ. ನೆಕ್ಸ್ಟ್ ಸೆಕೆಂಡ್ ಒನ್, ಹೌ ಮೆನಿ ಈಕ್ವಲ್ ಸೈಡ್ಸ್ ಆರ್ ದೇರ್ ಇನ್ ದ ಸ್ಕ್ವೇರ್. ಸ್ಕ್ವೇರ್ ಅಲ್ಲಿ ಎಷ್ಟು ಸೈಡ್ಸ್ ಇದೆ? ಫೋರ್ ಸೈಡ್ಸ್ ಇದೆ ಅಂಡ್ ಫೋರ್ ಸೈಡ್ಸ್ ಆರ್ ಈಕ್ವಲ್ ಇನ್ ಲೆಂತ್. ಸೊ ಹೌ ಮೆನಿ ಈಕ್ವಲ್ ಸೈಡ್ಸ್ ಅಂದರೆ ಫೋರ್ ಈಕ್ವಲ್ ಸೈಡ್ಸ್ ಆರ್ ದೇರ್ ಇನ್ ಸ್ಕ್ವೇರ್. ನೆಕ್ಸ್ಟ್ ಥರ್ಡ್ ಒನ್, ಹೌ ಮೆನಿ ಟೈಮ್ಸ್ ಈಸ್ ದ ಪೆರಿಮೀಟರ್ ಆಫ್ ಎ ಸ್ಕ್ವೇರ್ ಟು ಇಟ್ಸ್ ಲೆಂತ್ ಅಂತ ಕೇಳ್ತಿದ್ದಾರೆ. ಸೊ ಪೆರಿಮೀಟರ್ ಫಾರ್ಮುಲಾನೇ ಗೊತ್ತಿದೆ ನಮಗೆ. ಪೆರಿಮೀಟರ್ ಇಸ್ ಈಕ್ವಲ್ಸ್ ಟು 4 ಇಂಟು ಸೈಡ್. ಅವ್ರು ಟೈಮ್ಸ್ ಅಂತ ಕೇಳಿದ್ರೆ ನಾವು ಮಲ್ಟಿಪ್ಲಿಕೇಶನ್ ಮಾಡ್ತೀವಲ್ಲ ಆ ನಂಬರ್ ಬಗ್ಗೆ ಕೇಳ್ತಿದ್ದಾರೆ ಅವರು. ಸೊ ಹೌ ಮೆನಿ ಟೈಮ್ಸ್ ಮೀನ್ಸ್ 4 ಟೈಮ್ಸ್ ಅಂತ ಹೇಳ್ಬೋದು. 4 ಟೈಮ್ಸ್ ಈಸ್ ದ ಪೆರಿಮೀಟರ್ ಆಫ್ ಸ್ಕ್ವೇರ್ ಟು ಇಟ್ಸ್ ಲೆಂತ್. ವೈ? ಬಿಕಾಸ್ ಇಟ್ ಈಸ್ ಇನ್ ದ ಫಾರ್ಮುಲಾ. ಪೆರಿಮೀಟರ್ ಇಸ್ ಈಕ್ವಲ್ಸ್ ಟು 4 ಟೈಮ್ಸ್ ಸೈಡ್. ಸೊ ಸೈಡಿನ 4 ಟೈಮ್ಸ್ ಇರುತ್ತೆ ಪೆರಿಮೀಟರ್. ಸೊ ಯು ಕ್ಯಾನ್ ಸೇ ಪೆರಿಮೀಟರ್ ಇಸ್ ಈಕ್ವಲ್ಸ್ ಟು 4 ಇಂಟು ಸೈಡ್. ನೆಕ್ಸ್ಟ್ ಫೋರ್ತ್ ಒನ್, ವಾಟ್ ಈಸ್ ದ ಪೆರಿಮೀಟರ್ ಆಫ್ ಎ ಸ್ಕ್ವೇರ್ ಆಫ್ ಲೆಂತ್ 5 ಸೆಂಟಿಮೀಟರ್. ಲೆಂತ್ನ 5 ಸೆಂಟಿಮೀಟರ್ ಕೊಟ್ಟರೆ ಪೆರಿಮೀಟರ್ ಎಷ್ಟಾಗುತ್ತೆ?
You see, it is 4 into side. 4 into side is 4 into 5. 4, 5 is 20. So, perimeter will become 20 centimeter, 5 centimeter. Side yes, 4 times. So, it will become 20 centimeter, isn't it? So, let's take second question now. Find the perimeter of the following pictures. Picture kottidare adu the perimeter find out martta hogan. Sorry. Second main A question. Fourteen centimeter. What do you say? We have to find the perimeter. So perimeter is equals to 4 into side. Side is how much? 14 centimeter. So perimeter is equals to 4 into 14. 14 into 4 will become 56. So 14 centimeter alle ide. 56 kuda centimeter alle barithini. So it will become 56 centimeter, isn't it? Formula gotidre, you can solve any type of problems. So B, fifty centimeter. Perimeter is equals to 4 into side. 4 into side and 50 centimeter agatha. So side will become 50 centimeter. 4 into 50 and multiply 4 zeros and 0, 4 5 and 20, 200 centimeter. So perimeter is equals to 200 centimeter. Next C. Fifty-two centimeter. What is the formula? Perimeter is equals to 4 into side. Side how much they are given? 52. 4 twos are 8, 4 fives are 20. 208 centimeter is the perimeter. You can take D and E as your home assignment. Why? Because they are similar. First A, B, C in madadu adhe tarane ide. 45 into 4 andre multiply maadthiri and next one C na 35 into 4 maadthiri. These are easiest problem. You can solve it for your own. D and E na homework ik tagodri. Let's take third question. Yavadu problem similar irutte adannu maatra homework ik kottirodu. Next, third one, lengths of the squares are given in the following table. Find their perimeter. Lengths kottidare, just you have to find the perimeter. Measure of the length. Measure of the length in centimeter. And perimeter of square. Three, five, 11, 18, 25, 30, 41, and 55. So, what we have to find? Perimeter. We already know the formula. That is 4 into side or 4 into length. ಇಲ್ಲಿ ಏನು ನಂಬರ್ಸ್ ಇದೆ ಅದಕ್ಕೆ 4 ಮಲ್ಟಿಪ್ಲೈ ಮಾಡ್ತಾ ಹೋದರೆ ಸಾಕು ಪೆರಿಮೀಟರ್ ಸಿಗುತ್ತೆ ಸೊ ಹಿಯರ್ ವಿ ಹ್ಯಾವ್ 3 ಇಂಟು 4 3 ಫೋರ್ಸ್ 12
5 ಇದೆ 5 ಗೆ 4 ಇಂದ ಮಲ್ಟಿಪ್ಲೈ ಮಾಡಬೇಕು 5 4 ಸ 20 ಆ್ಯಂಡ್ 11 4 ಸ 44 18 4 ಸ ನಿಮಗೆ ಗೊತ್ತಿಲ್ಲ ಅಂದರೆ ಏನು ಮಾಡ್ಕೊಡಿ ಮಲ್ಟಿಪ್ಲೈ ಮಾಡಿ ಬರಿತಾ ಹೋಗ್ರಿ 18 4 ಸ 72 25 4 ಸ 100 ಆಗುತ್ತೆ ಅವ್ರು ಗೊತ್ತಿಲ್ಲ ಅಂದರೆ ಮಲ್ಟಿಪ್ಲೈ ಮಾಡಿರಿ 25 4 ಸ 100 30 4 ಸ 120 41 ಇಂಟು 4 4 1 ಸ 4 4 4 ಸ 16 ಸೊ ಇಟ್ ವಿಲ್ ಬಿಕಮ್ 164 ನೆಕ್ಸ್ಟ್ ಇಫ್ ಯು ಮಲ್ಟಿಪ್ಲೈ ವಿತ್ ಬೈ 4 4 5 ಸ 20 4 5 ಸ 20 ಪ್ಲಸ್ 2 22 ಸೊ ಇಟ್ ವಿಲ್ ಬಿಕಮ್ 220 ದಿಸ್ ಇಸ್ ಹೌ ಯು ವಿಲ್ ಫೈಂಡ್ ಬರೀ ಇಲ್ಲಿ ಲೆನ್ಸ್ನ ಕೊಟ್ಟಿದ್ದಾರೆ ನಾವು ಪೆರಿಮೀಟರ್ನ ಫೈಂಡ್ ಔಟ್ ಮಾಡ್ತಾ ಹೋಗ್ತೀವಿ ಎಲ್ಲದಕ್ಕೂ ಕಾಮನ್ ಫಾರ್ಮುಲಾ ಸೊ ಅದಕ್ಕೆ ಎಲ್ಲ ಲೆನ್ಸ್ಗೂ ಮಲ್ಟಿಪ್ಲೈ ಬೈ 4 ಮಾಡಿದ್ರೆ ಯು ಕ್ಯಾನ್ ಈಸಿಲಿ ಗೆಟ್ ನ ಪೆರಿಮೀಟರ್ ಸೊ ಲೆಟ್ಸ್ ಟೇಕ್ ಫೋರ್ತ್ ಕ್ವೆಶನ್ ಸಾಲ್ವ್ ದ ಫಾಲೋಯಿಂಗ್ ಪ್ರಾಬ್ಲಮ್ಸ್ ಅಂತ ಕೊಟ್ಟಿದ್ದಾರೆ ಸೊ ದ ಲೆಂತ್ ಆಫ್ ಸ್ಕ್ವೇರ್ ರೂಮ್ ಇಸ್ 15 ಮೀಟರ್ ಫೈಂಡ್ ದ ಪೆರಿಮೀಟರ್ ಈಗೇನು ಫೈಂಡ್ ಔಟ್ ಮಾಡಿದ್ರಲ್ಲ ಸೆಕೆಂಡ್ ಆ್ಯಂಡ್ ಥರ್ಡ್ ಮೇನಲ್ಲಿ ಅದೇ ಪ್ರಾಬ್ಲಮ್ಸ್ ಇಲ್ಲಿ ಜಸ್ಟ್ ವರ್ಡ್ಸಲ್ಲಿ ಕೊಟ್ಟಿದ್ದಾರೆ ಸೊ ವರ್ಡ್ಸಲ್ಲಿ ಕೊಟ್ಟರು ಅದೇ ಥರ ಸಾಲ್ವ್ ಮಾಡ್ತೀವಿ ಡೈರೆಕ್ಟಾಗಿ ಕೊಟ್ಟರು ಅದೇ ಥರ ಸಾಲ್ವ್ ಮಾಡ್ತೀವಿ ನಮಗೆ ಕಾನ್ಸೆಪ್ಟ್ ಅರ್ಥ ಆಗಿದ್ರೆ ಯಾವ ಥರ ಪ್ರಾಬ್ಲಮ್ಸ್ ಅರೈಸ್ ಆದ್ರೂ ಸಾಲ್ವ್ ಮಾಡ್ಬೋದು ಸೊ ಸೆಂಟೆನ್ಸಲ್ಲಿ ಕ್ವೆಶನ್ ಇದ್ದಾಗ ನಾವು ಕೂಡ ಸೆಂಟೆನ್ಸಲ್ಲೇ ಆನ್ಸರ್ ಮಾಡಬೇಕಾಗತ್ತೆ ವಾಟ್ ಈಸ್ ದ ಗಿವನ್ ಡಾಟಾ ಲೆಂತ್ ಆಫ್ ದ ಸ್ಕ್ವೇರ್ ರೂಮ್ ಲೆಂತ್ ಆಫ್ ಸ್ಕ್ವೇರ್ ರೂಮ್ ಇಸ್ ಈಕ್ವಲ್ಸ್ ಟು 15 ಮೀಟರ್ಸ್ ವಿ ಹ್ಯಾವ್ ಟು ಫೈಂಡ್ ದ ಪೆರಿಮೀಟರ್ ಸೊ ಪೆರಿಮೀಟರ್ ಇಸ್ ಈಕ್ವಲ್ಸ್ ಟು ಪೆರಿಮೀಟರ್ ಮೀನ್ಸ್ 4 ಇಂಟು ಸೈಡ್ ಆರ್ 4 ಇಂಟು ಲೆಂತ್ ಬೋತ್ ಆರ್ ಸೇಮ್ ಸೊ 4 ಇಂಟು ಸೈಡ್ ಮೀನ್ಸ್ ಯು ಹ್ಯಾವ್ ಟು ಮಲ್ಟಿಪ್ಲೈ ಇಟ್ ಬೈ 15 4 ಇಂಟು 15 ಮೀನ್ಸ್ 4 5 ಸ 20 2 ಕ್ಯಾರಿ 4 1 ಸ 4 ಪ್ಲಸ್ ಟು 60 ಇಟ್ ವಿಲ್ ಬಿಕಮ್ 60 ಮೀಟರ್ಸ್ 60 ಮೀಟರ್ ಇಸ್ ಎ ಪೆರಿಮೀಟರ್ ಆಫ್ ಸ್ಕ್ವೇರ್ ರೂಮ್ ಲೆಟ್ಸ್ ಟೇಕ್ ಸೆಕೆಂಡ್ ಕ್ವೆಶನ್ Rama runs 4 times around a square park of length 85 meter. What is the total distance he covers? Rama annonu 4 times na square park irutte na 4 times run maartane. So avaru en kelta idare length of park kottidare 85 meter. What is the total distance he covers? So total distance andre first navu once sali round aakodukke eshtu distance beku anta nodkoltivi. ಅದಾದ ಮೇಲೆ ಇಫ್ ಯು ಮಲ್ಟಿಪ್ಲೈ ಇಟ್ ಬೈ 4 ಯು ಕ್ಯಾನ್ ಗೆಟ್ ದ ಟೋಟಲ್ ಡಿಸ್ಟೆನ್ಸ್ ಸೊ ಸೆಕೆಂಡ್ ಕ್ವೆಶನ್ ವಾಟ್ ಈಸ್ ದ ಗಿವನ್ ಡಾಟಾ ಲೆಂತ್ ಆಫ್ ಸ್ಕ್ವೇರ್ ಪಾರ್ಕ್ ಲೆಂತ್ ಆಫ್ ಸ್ಕ್ವೇರ್ ಪಾರ್ಕ್ ಇಸ್ ಈಕ್ವಲ್ಸ್ ಟು 85 ಮೀಟರ್ 85 ಮೀಟರ್ ಇದೆ ವಾಟ್ ಈಸ್ ದ ಟೋಟಲ್ ಡಿಸ್ಟೆನ್ಸ್ ಕವರ್ಡ್ ಅಂತ ಕೇಳಿ ಅದಕ್ಕೂ ಮುಂಚೆ ಒಂದ್ಸಲಿ ಡಿಸ್ಟೆನ್ಸ್ ಕವರ್ ಮಾಡೋದಕ್ಕೆ ಏನು ಅಂದರೆ ದಟ್ ಈಸ್ ನಥಿಂಗ್ ಬಟ್ ಪೆರಿಮೀಟರ್ ಫಸ್ಟು ಪೆರಿಮೀಟರ್ದು ಪ್ರಾಕ್ಟಿಕಲ್ ಮೀನಿಂಗ್ ಗೊತ್ತಾಗಬೇಕು ಪೆರಿಮೀಟರ್ ಅಂದರೆ ಯಾವುದೇ ಒಂದು ಫಿಗರ್ ಆಗಿರ್ಬೋದು ಯಾವುದೇ ಒಂದು ಶೇಪ್ನ ಔಟ್ಸೈಡ್ ಕವರೇಜ್ ಈಗ ರೆಕ್ಟ್ಯಾಂಗ್ಯುಲರ್ ಪಾರ್ಕ್ ನಮಗೆ ಸ್ಕ್ವೇರ್ ಶೇಪಲ್ಲಿದೆ ಅಂದರೆ ಒನ್ ಟೈಮ್ ರೌಂಡ್ ಮಾಡೋದಕ್ಕೆ ಎಷ್ಟು ಡಿಸ್ಟೆನ್ಸ್ ಕವರ್ ಆಗುತ್ತಲ್ಲ ಅದನ್ನ ನಾವೇನು ಹೇಳ್ತೀವಿ ಪೆರಿಮೀಟರ್ ಅಂತ ಹೇಳ್ತೀವಿ ಸೊ ಇಟ್ ಇಸ್ ಪೆರಿಮೀಟರ್ ಇಸ್ ಈಕ್ವಲ್ಸ್ ಟು 1 time. What is the formula? That is 4 into length or 4 into side. ನಾನು ಎರಡೂ ಫಾರ್ಮುಲಾನು ಯೂಸ್ ಮಾಡ್ತೀನಿ ಲೆಂತ್ ಆ್ಯಂಡ್ ಸೈಡ್ ಬೋತ್ ಆರ್ ಸೇಮ್ ಸೊ 4 ಇಂಟು 85 4 5 20 4 8 ಸ 32 ಪ್ಲಸ್ ಟು 34 ಇಟ್ ವಿಲ್ ಬಿಕಮ್ 340 ಮೀಟರ್ ಸೊ ಏನಾಯಿತು ಪೆರಿಮೀಟರ್ ಇಸ್ ಈಕ್ವಲ್ಸ್ ಟು 340 ಮೀಟರ್ 85 ನ 4 ಇಂದ ಮಲ್ಟಿಪ್ಲೈ ಮಾಡ್ತಾರ ನೆಕ್ಸ್ಟ್ ವಿ ಹ್ಯಾವ್ ಥರ್ಡ್ ಕ್ವೆಶನ್ ಸಾರಿ ಇನ್ನ ಏನು ಕೇಳಿದ್ದಾರೆ 4 ಟೈಮ್ಸ್ ಕೇಳಿದಾರಲ್ವಾ ಅದು ಫೈಂಡ್ ಔಟ್ ಮಾಡಬೇಡ ಈಗ ಫೈಂಡ್ ಔಟ್ ಮಾಡ್ತಿರೋದು ಟೋಟಲ್ ಡಿಸ್ಟೆನ್ಸ್
ಒನ್ ಟೈಮಿಗೆ ಎಷ್ಟಾಯಿತು ಅದನ್ನ ಇಂಟು ಫೋರ್ ಮಾಡಿದ್ರೆ ಗೊತ್ತಾಗುತ್ತೆ. ಟೋಟಲ್ ಡಿಸ್ಟೆನ್ಸ್ ಕವರ್ಡ್ ಇಸ್ ಈಕ್ವಲ್ಸ್ ಟು 4 ಇಂಟು 340. 4 ಇಂಟು 340. ಸೊ ಇಟ್ ವಿಲ್ ಬಿಕಮ್ 4 ಝೀರೋಸ 0, 4 ಫೋರ್ಸ 16, 4 ಥ್ರೀಸ 12 ಪ್ಲಸ್ 1 13. ಸೊ ಇಟ್ ವಿಲ್ ಬಿಕಮ್ 1360 ಮೀಟರ್. ಇದೆರಡಕ್ಕೂ ಕನ್ಫ್ಯೂಸ್ ಬೇಡ. ಇಲ್ಲಿ ಯಾಕೆ ನಾವು 4 ಇಂದ ಮಲ್ಟಿಪ್ಲೈ ಮಾಡಿದ್ದೀವಿ ಅಂದರೆ 4 ಫಾರ್ಮುಲಾದಲ್ಲಿದೆ. ಇಲ್ಲಿ ಯಾಕೆ 4 ಇಂದ ಮಲ್ಟಿಪ್ಲೈ ಮಾಡಿದ್ದೀವಿ ಅಂದರೆ ರಾಮ ರನ್ಸ್ 4 ಟೈಮ್ಸ್ ಅಂತ ಹೇಳಿದ್ದಾರೆ. 4 ಟೈಮ್ಸ್ ರನ್ ಮಾಡ್ತಿರೋದಕ್ಕೆ ನಾವು 4 ಇಂದ ಮಲ್ಟಿಪ್ಲೈ ಮಾಡಿದ್ದೀವಿ. ಸೊ ಇಟ್ ವಿಲ್ ಬಿಕಮ್ 1360 ಮೀಟರ್ಸ್. ಲೆಟ್ಸ್ ಟೇಕ್ ನೆಕ್ಸ್ಟ್ ಕ್ವೆಶನ್, ದಟ್ ಈಸ್ ಅ ಫೋರ್ತ್ ಕ್ವೆಶನ್. ದ ಲೆಂತ್ ಆಫ್ ಎ ಸ್ಕ್ವೇರ್ ರೂಮ್ ಇಸ್ 16 ಮೀಟರ್. ದ ವಾಲ್ಸ್ ಆಫ್ ದ ರೂಮ್ ಶುಡ್ ಬಿ ಟೈಡ್ ವಿತ್ ಕಲರ್ಡ್ ಬಂಟಿಂಗ್ಸ್ 4 ಟೈಮ್ಸ್. ಫೈಂಡ್ ದ ಟೋಟಲ್ ಲೆಂತ್ ಆಫ್ ಬಂಟಿಂಗ್ಸ್. ನಾವು ಲಾಸ್ಟ್ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ವಲ್ಲ ಅದೇ ಥರನೇ. ಅಲ್ಲಿ ರೆಕ್ಟ್ಯಾಂಗ್ಯುಲರ್ ಪಾರ್ಕ್ ಅಂತ, ರೆಕ್ಟ್ಯಾಂಗ್ಯುಲರ್ ಆಡಿಟೋರಿಯಂ ಅಂತ ಕೊಟ್ಟಿದ್ರು, ಇಲ್ಲಿ ಸ್ಕ್ವೇರ್ ರೂಮ್ ಅಂತ ಕೊಟ್ಟಿದ್ದ. ಸೊ ಏನೂ ಚೇಂಜ್ ಆಗಲ್ಲ. ಅಲ್ಲಿ ಸ್ಕ್ವೇರ್ ರೂಮ್ ಅಂತ ಕೊಟ್ಟಾಗ ಸ್ಕ್ವೇರ್ ರೂಮಿಂದ ಫಾರ್ಮುಲಾ ಯೂಸ್ ಮಾಡಬೇಕು, ರೆಕ್ಟ್ಯಾಂಗ್ಯುಲರ್ ಇಂದ ಕೊಟ್ಟಾಗ ರೆಕ್ಟ್ಯಾಂಗ್ಯುಲರ್ ಇಂದ ಯೂಸ್ ಮಾಡಬೇಕು. ಸೊ ಥರ್ಡ್ ಕ್ವೆಶನ್, ಒನ್ ಟೈಮ್ ಯಾವುದೇ ಆಗಲಿ ಸ್ಕ್ವೇರ್ ಪಾರ್ಕ್ ಆಗಿರ್ಬೋದು ಸ್ಕ್ವೇರ್ ರೂಮ್ ಆಗಿರ್ಬೋದು, ಒನ್ ಟೈಮಿಗೆ ಫೈಂಡ್ ಔಟ್ ಮಾಡೋಕ್ಕೆ ನಾವು ಪೆರಿಮೀಟರ್ ಯೂಸ್ ಮಾಡ್ತೀವಿ. ಅದಾದಮೇಲೆ ಎಷ್ಟು ಸಲ ಹೇಳಿರ್ತಾರೋ ಅದಕ್ಕೆ ಇಂಟು ಯು ಹ್ಯಾವ್ ಟು ಮಲ್ಟಿಪ್ಲೈ. ಸೊ ಥರ್ಡ್ ಕ್ವೆಶನ್, ವಾಟ್ ಈಸ್ ದ ಗಿವನ್ ಡಾಟಾ, ಲೆಂತ್ ಆಫ್ ಸ್ಕ್ವೇರ್ ರೂಮ್, ಲೆಂತ್ ಆಫ್ ಸ್ಕ್ವೇರ್ ರೂಮ್ ಇಸ್ ಈಕ್ವಲ್ಸ್ ಟು 16 ಮೀಟರ್ and perimeter is equals to length of bunting required for one time. ಏನಾಗುತ್ತೆ, ದಟ್ ಇಸ್ ನಥಿಂಗ್ ಬಟ್ 4 ಇಂಟು ಸೈಡ್ ಆರ್ 4 ಇಂಟು ಲೆಂತ್, 4 ಇಂಟು 16. ಸಿಕ್ಸ್ಟೀನ್ ಫೋರ್ಸ 64 ಮೀಟರ್ಸ್. ದಿಸ್ ಇಸ್ ಫಾರ್ ಒನ್ ಟೈಮ್ ವಾಟ್ ವಿ ಹ್ಯಾವ್ ಟು ಫೈಂಡ್ ಲೆಂತ್ ಆಫ್ ಬಂಟಿಂಗ್ಸ್ ಆರ್ ಟೋಟಲ್ ಲೆಂತ್ ಆಫ್ ಬಂಟಿಂಗ್. Therefore, total length of bunting required for 4 times will become 64 into 4 or 4 into 64. 4 4s are 6. 16, 6, 1 carry, 4, 6, 24 plus 1, 25. It will become 256 meters. So, it will become 256. Total length of bunting required is equals to 256 meters. Thank you, students. Let's discuss remaining topic in the next class. Thank you.